ಇದುವರೆಗೂ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೆ ಹೊಸ ವಿಡಿಯೋ ನೋಟಿಫಿಕೇಶನ್ಸ್ ಗಾಗಿ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಶಿಡ್ಲಘಟ್ಟ ತಾಲೂಕಿನ ದಿಬ್ಬುರಹಳ್ಳಿಯ ವೆಂಕಟೇಶ್ವರ ಪ್ರೌಢಶಾಲೆ ಆವರಣದಲ್ಲಿ ಡಿಸಿಸಿ ಬ್ಯಾಂಕ್ ವತಿಯಿಂದ ವ್ಯವಸಾಯ ಸೇವಾ ಸಹಕಾರ ಸಂಘದ ಮೂಲಕ 1 ಕೋಟಿ 38 ಲಕ್ಷ ಸಾಲ ವಿತರಣೆಯನ್ನು ಶಾಸಕ ವಿ ಮುನಿಯಪ್ಪ ಮಾಡಿದರು ಶಿಡ್ಲಘಟ್ಟ ತಾಲೂಕಿನ ಪ್ರತಿ ಮಹಿಳಾ ತಾಯಂದಿರನ್ನು ಆರ್ಥಿಕವಾಗಿ ಅಭಿವೃದ್ಧಿಗೊಳಿಸುವ ಸಲುವಾಗಿ 100 ಕೋಟಿ ಬಡ್ಡಿ ರಹಿತ ಸಾಲ ವಿತರಣೆ ಮಾಡುವ ಗುರಿಯನ್ನು ಹೊಂದಿದ್ದು ಮೊದಲನೇ ಸುತ್ತಿನಲ್ಲಿ 31 ಕೋಟಿ 40 ಲಕ್ಷ ರೂಗಳ ಬಡ್ಡಿ ರಹಿತ ಸಾಲ ವಿತರಣೆ ಮಾಡಲಾಗಿದೆ ಎಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಬ್ಯಾಲಹಳ್ಳಿ ಗೋವಿಂದೇಗೌಡರು ಹೇಳಿದರು ಮಹಿಳೆಯರು ಚುನಾವಣೆ ಸಂದರ್ಭದಲ್ಲಿ ಯಾವುದೇ ಪಕ್ಷದ ಅಭ್ಯರ್ಥಿಗಳಿಂದ 500 ರೂಗಳನ್ನು ಪಡೆದು ತಮ್ಮ ಮತಗಳನ್ನು ಮಾರಿಕೊಳ್ಳುವುದನ್ನು ಬಿಟ್ಟು ಸ್ವಾವಲಂಬಿಗಳಾಗಿ ಮತ ಚಲಾಯಿಸುವ ಮೂಲಕ ಸ್ವಾರ್ಥ ಬದುಕು ಸಾಗಿಸಬೇಕು ಅದಕ್ಕಾಗಿ ನಿಮಗೆ ಸಾಕಷ್ಟು ಎಷ್ಟು ಸಾಲ ಬೇಕೋ ಅಷ್ಟು ಬಡ್ಡಿ ರಹಿತ ಸಾಲ ನೀಡುತ್ತೇನೆ ಎಂದರು ಶಾಸಕ ಹಾಗೂ ಮಾಜಿ ಸಚಿವ ವಿ ಮುನಿಯಪ್ಪ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳು ಬಹಳ ಹಿಂದುಳಿದ ಜಿಲ್ಲೆಗಳಾಗಿದ್ದು ಈ ಭಾಗದ ಮಹಿಳೆಯರಿಗೆ ಯಾವ ಯಾವ ರೀತಿಯಲ್ಲಿ ಸಹಾಯ ಮಾಡಲು ಸಾಧ್ಯವಿದೆಯೋ ಅವನ್ನೆಲ್ಲ ಬಳಸಿಕೊಂಡು ಮಹಿಳೆಯರನ್ನು ಆರ್ಥಿಕ ಸಬಲನನ್ನಾಗಿ ಮಾಡಬೇಕು ಎಂದು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಗೋವಿಂದೇಗೌಡರನ್ನು ಕೇಳಿದ್ದಕ್ಕೆ ತಾಲೂಕಿನ ಮಹಿಳೆಯರಿಗೆ 100 ಕೋಟಿ ಸಾಲ ನೀಡಲು ಒಪ್ಪಿದ್ದು ಈಗಾಗಲೇ ಡಿಸಿಸಿ ಬ್ಯಾಂಕ್ ನಿಂದ ಸುಮಾರು 31 ಕೋಟಿ 40 ಲಕ್ಷ ಮೊದಲ ಸುತ್ತಿನಲ್ಲಿ ಬಡ್ಡಿ ರಹಿತ ಸಾಲ ವಿತರಿಸಿದ್ದಾರೆ ಕೊರೋನಾ ಇಡಿ ಪ್ರಪಂಚವನ್ನು ಕಾಡುತ್ತಿದ್ದು ಇಂತಹ ಸಂಕಷ್ಟ ಪರಿಸ್ಥಿತಿಯಲ್ಲೂ ಸಹ ಮಹಿಳೆಯರಿಗೆ ಬಡ್ಡಿರಹಿತ ಸಾಲ ನೀಡುತ್ತಿದ್ದು ಮಹಿಳೆಯರು ಇನ್ನೂ ಹೆಚ್ಚಿನ ಸಂಘಗಳನ್ನು ರಚಿಸಿಕೊಂಡು ಸರ್ಕಾರದ ಈ ಸವಲತ್ತುಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದರು ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಡಾಲ್ಫಿನ್ ನಾಗರಾಜ್ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಎನ್ ಮುನಿಯಪ್ಪ ಅಂಗನವಾಡಿ ಜಿಲ್ಲಾ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ ದಿಬ್ಬುರಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಡಿಎಸ್ ರಾಜು ಉಪಾಧ್ಯಕ್ಷ ಗಣೇಶ್ ತಿಮ್ಮನಾಯಕನಹಳ್ಳಿ ಆನಂದ್ ತಿಮ್ಮಪ್ಪ ಆಂಜನೇಯ ರೆಡ್ಡಿ ವೆಂಕಟರಮಣಪ್ಪ ಶಂಕರ ನಾರಾಯಣ ರೆಡ್ಡಿ ಗೋಪಿ ಶ್ರೀಧರ್ ಡಿಜಿವೆ ಆಂಜನಪ್ಪ ಸಲೀಂ ಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ಆನಂದ್ ಬ್ಯಾಂಕ್ ಸಿಬ್ಬಂದಿ ಶ್ರೀನಾಥ್ ಮುಂತಾದವರು ಹಾಜರಿದ್ದರು ಮೂರನೇ ತಾರೀಕು ನಾವು ಯೋಚನೆ ಮಾಡ್ತಾ ಇದ್ವಿ ಯಾವ ತರ ಮಾಡ್ಬೇಕು ಹೆಂಗ್ ಮಾಡ್ಬೇಕು ಈ ಹಣ ನಾವು ವಾಪಸ್ ಅವರು ಅಸಲು ಕಟ್ಬೇಕು ನೀವು ಅಸಲಂತೂ ಕಟ್ಲೇಬೇಕು ನಿಮ್ ಕೈ ಮುಗಿದ ಪ್ರಾರ್ಥನೆ ಮಾಡ್ತೀವಿ ಯಾವ ಕಾರಣಕ್ಕೂ ನಮ್ಮ ಸೋಮಾರತನ ಹೆಚ್ಚಿಗೆ ಹೆಚ್ಚು ಮಾಡ್ಬಿಡುದು ಸರ್ಕಾರ ಕೊಡೋದನ್ನ ದುರುಪಯೋಗ ಆಗ್ಬಾರ್ದು ಅದ್ ಮತ್ತೆ ಸರ್ಕಾರಕ್ಕೆ ಶಕ್ತಿ ಕೊಟ್ಟು ನಿಮ್ಗೆ ಅದ್ರ ಪ್ರತಿಫಲ ನಿಮ್ಗೆ ಸೇರ್ಬೇಕು ಆ ಬರ್ತಕ್ಕಂಥ ಬಡ್ಡಿ ಹಣ ಪೂರ್ತಿ ನಿಮಗೆ ಸೇರ್ತದೆ ಕೇಂದ್ರದ ಸ್ಥಾನದಲ್ಲಿ ಜಿಲ್ಲಾ ಕೇಂದ್ರದಲ್ಲಿ ಮಾಡಬೇಕು ಅಂತೇಳಿ ಅವರು ಸಲಹೆ ಮಾಡಿದರು ಅದು ಕ್ಯಾಬಿನೆಟ್ಟಲ್ಲಿ ಚರ್ಚೆನೂ ಆಯಿತು ದುರಾದೃಷ್ಟ ಅನೇಕ ಸಮಸ್ಯೆಗಳು ಅವತ್ತು ರಾಜ್ಕುಮಾರ್ದೊಂದು ಸಮಸ್ಯೆ ಬಂತು ಬೇರೆ ಬೇರೆ ಬರಗಾಲದ ಸಮಸ್ಯೆ ಬಂತು ಬೇರೆ ಬೇರೆ ಸಮಸ್ಯೆಗಳ ಮಧ್ಯೆ ಅವ್ರು ನಾವು ಇಲ್ಲಿ ಗುರಿ ಇಟ್ಟಿದ್ದು ಆ ಗುರಿ ಮುಟ್ಲಿಕ್ಕೆ ಆಗಲಿಲ್ಲ ನಾವೇ ಗೊಬ್ಬರ ಹಾಕೊಳ್ಳೋಣ ಇದು ನಮ್ಮ ಹೊಲಕ್ಕೆ ಬೇರೆಯವ್ರ ಗೊಬ್ಬರ ಹಾಕ್ಬಿಟ್ಟು ದೊಡ್ಡ ದೊಡ್ಡ ಕುಳಾಗಿದಾರಲ್ಲಮ್ಮ ವಿಜಯ ಮಲ್ಯ ಅಂತ ಗಿರಾಕಿ ಕೊಟ್ರೆ ಅವ್ರು ಹೊಡ್ಕೊಂಡು ಹೊಟ್ಟೋಗ್ತಾರೆ ಅದಕ್ಕೆ ನಮ್ಮ ಹೊಲಕ್ಕೆ ನಮ್ ಗೊಬ್ಬರ ಹಾಕೋಬೇಕಾದ್ರೆ ಅದ್ ನಮ್ಮ ಹೊಲ ಅಲ್ಲ ನೀವೇ ತೀರ್ಮಾನ ಮಾಡ್ತೀವಿ ನಮ್ ಬ್ಯಾಂಕ್ ಅಲ್ಲಿ ನಮ್ ಸೊಸೈಟಿಯಲ್ಲಿ ರಾಜಣ್ಣ ಅವ್ರೇ ನಿಮ್ ಗೌರವಕ್ಕೆ ಸಾಲ ಕೊಡ್ತಾ ಇದ್ರೆ ನಿಮ್ಮ ಪ್ರತಿ ಅಕೌಂಟ್ಗೂ ಇನ್ನ ಕಂಪ್ಯೂಟರೇಷನ್ ದುಡ್ಡು ನಾವು ಖಾತ್ರಿ ಕೊಡ್ತೀವಿ ನಿಮ್ಮನ್ನ ಯಾರು ಜಮೀನು ಇವ್ರು ಕೇಳಿಲ್ಲ ಕೇಳಿದೀವಿ ನಮ್ಮ ಯಾರು ಕೇಳಿಲ್ಲ ಕೇಳೋದಿಲ್ಲ ಬರೀ ನಿಮ್ಮ ಫೋಟೋನೇ ನಮ್ಗೆ ಆಧಾರ ನಿಮ್ ಗೌರವನೇ ನಮ್ಗೆ ಆಧಾರ ದಯವಿಟ್ಟು ನಿಮಗೆ ನಿಜವಾಗ್ಲೂ ಮನಸ್ಸಾಕ್ಷಿ ಇದ್ರೆ ನಾಳೆಯಿಂದ ನೀವೇನ್ ಮಾಡ್ಬೇಕಮ್ಮ ಅಲ್ಲಿ ಇಟ್ಟಿರೋ 100 ರೂಪಾಯಿ ಕೊಡ್ತೇವೆ ಒಮ್ಮೆ ಏನ್ ಮಾಡ್ಬೇಕು ನೀವು ತಾಯಿ ಸೊಸೈಟಿ ನನಗೆ ತೃಪ್ತಿ ಇಲ್ಲ ಬರೀ ಮನೆ 333 ಜನಕ್ಕೆ ಇವತ್ತು 500 ಜನಕ್ಕೆ ಅಂದ್ರೆ 800 ಜನ ಅಲ್ಲ ಹೆಣ್ಮಕ್ಳು ಇರೋದು ಇಲ್ಲಿ ಒಂದು 500-600 ಸಂಘ ರಚನೆ ಆಗಿ ರಾಜಣ್ಣರೇ ತಾವು 500 ಪ್ರತಿ ಹೆಣ್ಮಕ್ಳಿಗೂ ಇಲ್ಲಿರೋ ಎಲ್ಲ ಹೆಣ್ಮಕ್ಳ ಪೈಕಿ ನಾನ್ ಕಣ್ಣಂಗ್ ನೋಡಿದ್ರೆ ಎಲ್ಲಾ ಪೂಸುಗಳು ನಗೋದಲ್ಲಮ್ಮ ನೋವು ಸಿಗ್ತದೆ ಅಂದ್ರೆ ನಾವ್ ಎಷ್ಟು ಭಯ ಬರ್ತೀನಿ ಎತ್ಕೋತೀವಮ್ಮ ದುಡ್ಡಿಗೆ ಬೆಲೆ ಇಲ್ಲದಾಗ ಆಗೋಗಿಟ್ಟು ನಿಜಾನ ಸುಳ್ಳ ಇವತ್ತೇನಾಗಿದೆ ದುಡ್ಡಿಗೆ ಬೆಲೆ ಬಂದಿದೆಯಲ್ಲಮ್ಮ 100 ರೂಪಾಯಿ ಅಂದ್ರೆ ನಾವೆಲ್ಲ ಎಷ್ಟು ಕಷ್ಟ ಬಿದ್ದೇವೆ ಇವತ್ತು ನೋಡ್ತೀವಿ ನಿಜಾನ ಸುಳ್ಳ 100 ರೂಪಾಯಿ ಒಂದೊಂದು ಪೈಸೆಗೂ ಇವತ್ತು ಬೆಲೆ ಬಂದ್ಬಿಟ್ಟಿದೆ ಒಂದೊಂದು ರೂಪಾಯಿನೂ ಇವತ್ತು ಖರ್ಚು ಮಾಡ್ಬೇಕಾದ್ರೆ ಎಷ್ಟು ಸರಿ ಯೋಚನೆ ಮಾಡಿ ಖರ್ಚು ಮಾಡ್ತೀವಿ ನಮ್ಗೆಲ್ರಿಗೂ ಅಕ್ಕಿ ಬರುತ್ತೆ ಬರುತ್ತೆ ಇಲ್ಲಮ್ಮ ಆ ಪುಣ್ಯಾತ್ಮ ನಾವ್ ಯಾರಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಇವತ್ತು ಯಾವುದೇ ಸರ್ಕಾರ ಬಂದ್ರು ಒಂದು ಯೋಜನೆ ಒಳ್ಳೆ ಯೋಜನೆ ಮಾಡಿದ್ರೆ ಅದು ಮುಂದುವರಿಸ್ತೇಬೇಕು ಆ ಯೋಜನೆ ಸ್ಥಗಿತ ಮಾಡೋಕ್ಕಾಗಲ್ಲ
ಅಕ್ಕಿ ಏನು ಇವತ್ತು ಅನ್ನಭಾಗ್ಯ ಅಂದ್ರೆ ಅಕ್ಕಿ ಕೊಟ್ಟರು. ಇವತ್ತು ಪ್ರತಿ ಕುಟುಂಬಕ್ಕೆ ಇಷ್ಟೇ ಕಷ್ಟ ಆಗಲಿ. ಇವತ್ತು ಯಡಿಯೂರಪ್ಪ ಸಾಹೇಬರು ಬಂದಿದ್ದಾರೆ, ನಿನ್ನೆ ಕುಮಾರಸ್ವಾಮಿ ಇದ್ರು, ನಾಳೆ ಇನ್ನೊಬ್ರು ಬಂದ್ರು. ಆ ಕಾರ್ಯಕ್ರಮ ನಿಲ್ಸೋಕ್ಕಾಗಲ್ಲ, ಕಾರಣ ಏನಂದ್ರೆ ಅದೆಲ್ಲ ಬಡವರ ಕಾರ್ಯಕ್ರಮ. ಹೀಗಾಗಿ ನಮ್ಮ ಸಮಸ್ಯೆಗಳು ಸಮಸ್ಯೆಗಳಾಗಿ ಮುಂದುವರಿತಾ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಂಥ ಕಠಿಣವಾದಂಥ ವಾತಾವರಣ ಇದೆ. ನಮ್ಮ ಕನಿಷ್ಠ ನಮ್ಮ ಜಿಲ್ಲೆಗಾದರೂ ನಿಮಗೆ ಅವಕಾಶ ಇದೆ ಅಂತ ಹೇಳ್ತಾರೆ ಅಂತಂದರೆ ಅವರು ಬಹಳ ದೊಡ್ಡ ಮನಸ್ಸು ಮಾಡಿ ಬಹಳ ವಿಶೇಷವಾದಂಥ ಆಸಕ್ತಿಯನ್ನು ವಹಿಸಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಈ ನಮ್ಮ ಆರ್ಥಿಕ ತಜ್ಞರ ಜೊತೆಗೆ ನಮ್ಮ ಯಾರು ಸಹಕಾರಿ ಇದರಲ್ಲಿ ಕ್ಷೇತ್ರದಲ್ಲಿ ನಾವು ಖಾತ್ರಿ ಕೊಡ್ತೀವಿ. ನಿಮ್ಮನ್ನು ಯಾರು ನಾವು ಜಮೀನು ಏನು ಕೇಳಿಲ್ಲ, ಕೇಳಿದೀವಿ ನಮ್ಮ ಯಾರು ಕೇಳಿಲ್ಲ, ಕೇಳೋದಿಲ್ಲ. ಬರೀ ನಿಮ್ಮ ಫೋಟೋನೇ ನಮ್ಗೆ ಆಧಾರ, ನಿಮ್ಮ ಗೌರವನೇ ನಮ್ಗೆ ಆಧಾರ. ದಯವಿಟ್ಟು ನಿಮಗೆ ನಿಜವಾಗ್ಲೂ ಮನಸ್ಸಾಕ್ಷಿ ಇದ್ರೆ ನಾಳೆಯಿಂದ ನೀವೇನ್ ಮಾಡ್ಬೇಕಮ್ಮ? ಅಲ್ಲಿ ಇಟ್ಟಿರೋ 100 ರೂಪಾಯಿ ದುಡ್ಡು ತೆಗೊಂಬಂದು ಏನ್ ಮಾಡ್ಬೇಕು ನೀವು? ತಾಯಿ ಸೊಸೈಟಿನಲ್ಲಿ ನನಗೆ ತೃಪ್ತಿ ಇಲ್ಲ. ಬರೀ ಮನೆ 333 ಜನಕ್ಕೆ, ಇವತ್ತು 500 ಜನಕ್ಕೆ ಅಂದ್ರೆ 800 ಜನ ಅಲ್ಲ ಹೆಣ್ಮಕ್ಳು ಇರೋದು. ಎಲ್ಲಿ ಒಂದು 500-600 ಸಂಘ ರಚನೆ ಆಗಿ ರಾಜಣ್ಣ ರಾಯ್ ತಾವು 500 ಪ್ರತಿ ಹೆಣ್ಮಕ್ಳಿಗೂ. ಇಲ್ಲಿರೋ ಹೆಣ್ಮಕ್ಳ ಪೈಕಿ ನಾನು ಕಣ್ಣಂಗೆ ನೋಡಿದ್ರೆ ಎಲ್ಲ ಪೂಸುಗಳು ನಗೋದಲ್ಲ ಮಂದು ಅಲ್ಲಿ ನೋಡ್ರಿ. ಅಲ್ಲಿ ಬಿಡಮ್ಮ, ನೀನ್ ಬಿಡಮ್ಮ, ನೀನ್ ನಿಂತ್ಕೊಳ್ಳಿ ಸಾಕು. ಸರಿ ಮಳೆ ಸರ, ಅದಕ್ಕೆ ಯಾವ್ದೋ ನಾವು ಗುಂಡುಗಳು ಹಾಕೋತೀವಿ. ನಾವು ಬಂಗಾರ ನೋಡಿದ್ದೇ ಇಲ್ಲ. ನೀವು ಬಂಗಾರ ರೇಟ್ ಜಾಸ್ತಿ ಆಗ್ತದೆ, ನಮ್ಗೆ ಯಾಕಂದ್ರೆ ಅದ್ರ ತಗೊಂಡು ನಮ್ಗೇನಕ್ಕೆ ಮಾತ್ರ ಯೋಗ್ಯತೆ? ನಮ್ಗೆ ಅದು ತಿನ್ನೋ ಅಂತ ಯೋಗ್ಯತೆ ಇಲ್ಲ. ನಮ್ಮ ಸ್ವಲ್ಪ ಅದೇ ಬಂಗಾರನೇ ನಮ್ಮ ಅಲ್ಲ, ನಮ್ಮ ಸ್ವತ್ತು, ನಮ್ಮ ಮಕ್ಕಳು.